ಬಾಲದಾರ 12,000 ಅಂತರ್ದಾರ ಚಪ್ಪರದಾರ ಕಾಯಿ ನನ್ನ ಬಳಗ ಹೂವಿಗೆ ನನ್ನ ಬಳಗ ಈಗ ಹಂಗಿಲ್ಲ ಹುಡುಗ ಹುಡುಗಿ ಮನಸ್ಸು ಕೊಟ್ರೆ ಸಾಕು ನೆತ್ತಲ್ಲೇ ಮದುವೆ ಹೋದಲ್ಲೇ ಪಸ್ನ ಐತ ಹೌದಾ ನೀ ಒಟ್ಟಲ್ಲಿ ನಾನಿನ್ನ ಪ್ರೀತಿ ಮಾಡಾಕತ್ತೀನಿ ನಾನ ನಿನ್ನ ಮದುವೆ ಹಾಕಿ ನೀನ ನನ್ನ ಗಂಡ ನೀನ ನನ್ನ ಪತಿ ರಾಯ ಅಷ್ಟೆಲ್ಲ ಹೇಳಕೈತಿ ಮತ್ ಮೈ ನಮ್ಮ ಅಪ್ಪ ನೋಡ ದಂಗ ಪಂಗ್ ಕುಣಿತೆ ಯಾಕ ಇಲ್ಲೇ ತಪ್ಪು ತಿಳ್ಕೊಂಡೆ ನೋಡಿ ನನ್ನ ಮ್ಯಾಲ ನಂಬಿಕೆ ಇಲ್ಲವೇ ಏಟ್ ಕರೆ ಪಕ್ಕ ಯಾಕೋದಿಲ್ಲ ಅಪ್ಪಟ ಚಿನ್ನದ ಮೇಲೆ ನಿನಗೆ ಸಂಶಯ ಯಾವುದು ಛೇ ಸಹಿಸಲಾರೆ ನಿಮ್ಮ ಅಪ್ಪ ಅದನ್ನ ಪಿಂಡ್ರಿ ಮಗ ಕೆಟ್ಟ ಜಿಪ್ಪನ್ ಹೊಟ್ಟೆದ ನಾಳೆ ನಾವ್ ಇಬ್ರು ಮದುವೆ ಮಾಡ್ಕೊಂಡ್ರ ಆಸ್ತಿ ಕೊಡಲ್ಲ ಅಂತೇಳಿ ಅವನ ಜೊತೆ ನಾಟಕ ಮಾಡಿ ಆಸ್ತಿ ಅಂತ ಎಲ್ಲ ಬರ್ಕೊಂಡೆ ನಾ ಯಾಕೆ ನಾಳೆ ನಮ್ ಜೀವನ ಮಾಡಕ್ ಬೇಕಲ್ಲ ಅಂತೂ ಪಕ್ಕಾ ಬೆರಿಕಂಡಿ ನೋಡೋಣ ಪಕ್ಕಾ ಬೆರಿಕಿದೆ ಬಾಳ ಬೆರಿಕೆ ನಿನ್ನ ತಲಿ ನಮ್ಮ ಸೋನಿಯಾ ಗಾಂಧಿ ತಲಿ ಎಲ್ಲ ಒಂದು ನೋಡ ಯಾಕೆ ಯಾವ ಹೆಂಗೆ ಡಬ್ಬಿ ಹಾಕ್ಬೇಕು ಅನ್ನೋದು ನಿನಗ ಇರ್ಲಿ ಬಿಡು ಈ ಸಕಾಯಿತ್ ನಮಗೂ ಚಂದಂಗೆ ಸಂಸಾರ ನೋಡಿ ಮದುವೆ ಮಾಡ್ಕೊಂಡು ನೋಡು ಡಾಕ್ಟ್ರ ನಾವ್ ಇಲ್ಲೇ ಇದ್ರ ನಿಮ್ಮ ಅಪ್ಪ ಸಂಕಟ ಬಾಳ ಆಗತ್ತ ಈ ಊರು ಬಿಟ್ಟು ಬೇರೆ ಕಡೆ ಹೋಗುನು ಅಲ್ಲೇ ಮದುವೆ ಮಾಡ್ಕೊಂಡು ಚಂದ ಜೀವನ ಅಲ್ಲೇ ಮಾಡೋದು ಹಿಂಗಂತಿ ರತ್ನ ನನಗೂ ಈ ಹಳ್ಳಿ ಸಾಕಾಗೈತೆ ಬರೀ ತುತ್ತದ ಬರೋದ ನನ್ನ ಪರಿಸ್ಥಿತಿ ನಮ್ಮ ಸನ್ಮಾನ ಡಾಕ್ಟರ್ ಪರಿಸ್ಥಿತಿ ಒಂದಾಗೈತೆ ರೊಕ್ಕನ ಇಲ್ಲ ಮದುವೆ ಮಾಡ್ಕೊಂಡ ಸೀಟ್ಯಾಗ ಹೋಗಿ ಆರಾಮ್ ಇದ್ಬಿಟ್ನು ಯಾಕೆ ಹೇಳು ಇಲ್ಲಿ ಹಳ್ಳಿಯಾಗ ಏನಿಲ್ಲ 7 ಹಾಕಿದ್ರೆ ಕೈ ಆಡ್ಸೋದ ಪುಗಸೇಟ ಗೌರ್ಮೆಂಟ್ ಲೈಟ ಇಲ್ಲ ಹುಡುಕ್ಯಾಡಬೇಕಿಲ್ಲ ಹುಡುಕ್ಯಾಡಬೇಕ ಹಂಗ ಮಾಡೋಣ ಅಲ್ಲೇ ಹೋಗೋಣ ನಡೆದಿಲ್ಲ ಮುಟ್ಟುತ್ತನ ನಾನಿನ್ನ ಬಿಡುವುದಿಲ್ಲ ಯಾರು ಹೋಗಂಗಿಲ್ಲ ಎಲ್ಲಾರು ಬಂದ್ರಿ ಎಲ್ಲಾರು ಒಂದ್ 500 ರೂಪಾಯಿ ಐದು ವರ್ಷವ್ರಿ ಆಯ್ತಿಲ್ಲ ಹಂಗಾರಿ ಯಾರೇ ನೀ ಬುಲ್ಬುಲ್ ತಂಗಿ ತಂಗಿ ಬಾಕಿ ಇಲ್ಲವೇನಮ್ಮ ಮನೆಯಲ್ಲಿ ಅತ್ತಿಗೆ ದೇವಸ್ಥಾನಕ್ಕೆ ಹೋಗಿದ್ದಾಳಲ್ಲ ನೋಡಮ್ಮ ಇಂದು ನಮ್ಮ ಚಂದ್ರಿಗೆ ಇನ್ಸ್ಪೆಕ್ಟರ್ ನೌಕರಿ ಸಿಕ್ಕಿದೆ ನೋಡಮ್ಮ ನೋಡು ಸೀತಾ ನನಗೆ ಇನ್ಸ್ಪೆಕ್ಟರ್ ನೌಕರಿ ಸಿಕ್ಕಿದೆ ಇವತ್ತೇ ನಾ ಡ್ಯೂಟಿಗೆ ಜಾಯಿನ್ ಆಗಬೇಕು ಅದಕ್ಕಾಗಿ ನನಗೆ ಡ್ಯೂಟಿ ಸೀರೆ ತಂದರು ಯಾರಲ್ಲ ನೌಕರಿಯಲ್ಲಿ ಒಳ್ಳೆ ನಿಷ್ಠಾವಂತರಾಗಿ ಇನ್ಸ್ಪೆಕ್ಟರ್ ಹುದ್ದೆಯನ್ನು ಪಡೆದು ಕೀರ್ತಿ ಪತಾಕೆಯನ್ನು ಹಾರಿಸಿರುವೆ
ಈ ನಿನ್ನ ತಂಗಿಯ ಮನಸ್ಸನ್ನು ಸಂತೋಷಗೊಳಿಸಿದೀಯ. ಆಯ್ತು ತಂಗಿ. ನ್ಯಾಯ ನೀತಿ ಧರ್ಮತೆ ಎತ್ತಿ ನಿಂತಿರುವಾಗ ನೀತಿ ಮಾರ್ಗದಲ್ಲಿ ನಡೆದು ಸರ್ಕಾರಕ್ಕೆ ಗೌರವ ಪಡೆದು ಸರ್ಕಾರದಿಂದ ಬಿರುದನ್ನು ಪಡೆದು ಒಳ್ಳೆ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸ್ತೇನಮ್ಮ. ಊಟಕ್ಕೆ ಹೋಗಿ ನಡಿಯಮ್ಮ. ಊಟಕ್ಕೆ ಹೊರಟ ಇವರಿಬ್ಬರ ಮೇಲೆ ಈ ಪೋಟದಿಂದ ದೊಡ್ಡವರಾದಂತ ಎಬ್ಬಿಸಿ ಸ್ನೇಹಿತರ ಮೇಲೆ ಕುರುಕ್ಷೇತ್ರ ಯುದ್ಧ ಆರಂಭಿಸಬೇಕು. ಹಾಗೆ ಈ ಸೀತಾಳನ್ನು ಈ ಮನೆಯಿಂದ ಹೊರಹಾಕ್ಬೇಕು. ಆವಾಗ್ಲೇ ನನಗೆ ಸಂತೋಷ, ನೆಮ್ಮದಿ. ಏನಾಯ್ತು ಭಾರತಿ, ಏನಾಯ್ತು? ರೀ ನೋಡ್ರಿ, ಈ ಸೀರೆಯಲ್ಲಿ ಈ ಫೋಟೋ. ಇದು ಸಾಧಾರಣವಾದ ಫೋಟೋ ಅಲ್ಲ, ನಮ್ಮ ಮನೆತನ ಗೌರವವನ್ನು ಮಣ್ಣಪಾಲು ಮಾಡುವಂತ ಫೋಟೋ. ನೋಡು ಮಿತ್ರ, ನೋಡು. ಅಯ್ಯೋ, ಇದೆಲ್ಲಿಂದ ಬಂತು ಅಶೋಕ್? ನಿಮ್ಮ ಪೊಲೀಸ್ ಬುದ್ಧಿ ಸ್ವಲ್ಪ ನಿಲ್ಲಿಸಿ. ನಾನು ಮನೆ ಬದಲಾಗಿಂತ ನೋಡ್ತಾ ಇದ್ದೇನೆ. ನಿಮ್ದು ಅತ್ತೆ ಆಯ್ತು ನೋಡಿ ಅಣ್ಣ, ಈ ಸೀರೆಯಲ್ಲಿ ಈ ಫೋಟೋ ಇತ್ತು. ಈ ನಿಮ್ಮ ಸ್ನೇಹಿತನೇ, ಈ ನಿಮ್ಮ ತಂಗಿಯ ಗರ್ಭಕ್ಕೆ ಒಡೆಯ. ಭಾರತಿ, ನಮ್ಮ ಸ್ನೇಹಿತರ ಮಧ್ಯೆ ಹುಳಿ ಹಿಂಡಲು ಬರಬೇಡಮ್ಮ, ಹುಳಿ ಹಿಂಡಲು ಬರಬೇಡ. ನಮ್ಮ ಸ್ನೇಹ ಪವಿತ್ರವಾದದ್ದು. ಚಂದ್ರು, ನಿಜ ಹೇಳು, ಈ ಫೋಟೋ ಅಪ್ಪುಗೆ ನೋಡಿದರೆ ಇವಳ ಗರ್ಭಕ್ಕೆ ನೀನೇ ಒಡೆಯ. ನಿಜ ಸಂಗತಿ ಹೇಳದಿದ್ದರೆ ಪರಿಣಾಮ ನೆಟ್ಟಗಾಕಿನ ಜೋಕೆ. ನಿಜ ಸಂಗತಿಯನ್ನೇ ನಾನು ಹೇಳ್ತಾ ಇದ್ದೀನಿ. ಈ ಸೀರೆ ಫೋಟೋದ ಬಗ್ಗೆ ಸಂಶಯ ತಾಳಿ ದಯವಿಟ್ಟು ಈ ರೀತಿ ಮಾತಾಡಬೇಡ. ಎಂದು ಶಂಕರ್ ನನ್ನ ಕರುಳಿಗೆ ಮಾಂಗಲ್ಯ ಕಟ್ಟಿದ್ರು, ಆವತ್ತೇ ಇವರು ನನಗೆ ಪ್ರೀತಿ ಅಣ್ಣನಾಗುತ್ತಾನೆ. ಅದಕ್ಕೆ ನಾನು ಹೊತ್ತಿರುವ ಗರ್ಭ ಶಂಕರ್ನದು. ನನ್ನ ಮಾತನ್ನು ನಂಬಣ್ಣ, ನನ್ನ ಮಾತನ್ನು ನಂಬು. ನನ್ನ ತಂಗಿ ಈ ಜೇನುಗೂಡುಂಬ ಮನೆಯಲ್ಲಿ ಸಿಹಿ ಜೇನೆಂದು ತಿಳಿದಿದ್ದೆ, ಆದರೆ ನೀನು ಸಿಹಿ ಜೇನೆಲ್ಲ ವಿಷ ಜಂತು. ಹೌದಣ್ಣ, ಈ ಮಾಟಗಾರ್ತಿ ಕೆನ್ನೆಗೆ ಒಂದೇ ಹೊಡೆದಿಲ್ಲ. ನಿನಗೆ ತೃಪ್ತಿ ಆಗೋದಿಲ್ಲ. ನಿನಗೆ ಕೋಪವಿದ್ರೆ ಇನ್ನೊಂದು ಕೆನ್ನೆಗೆ ಮಾರಿಸಬೇಡ. ಪಾಪಿ, ಪಾಪಿ. ಅಶೋಕ್, ಸ್ನೇಹಿತನೆಂಬ ಒಂದೇ ಒಂದು ಕಾರಣಕ್ಕೆ ನಿನ್ನನ್ನು ಸುಮ್ಮನೆ ಬಿಡುತ್ತಿದ್ದೇನೆ. ಇಲ್ಲದಿದ್ದರೆ ನಿನ್ನ ಅರೆಸ್ಟ್ ಮಾಡಿ ಲಾಕಪ್ಗೆ ಹಾಕಬೇಕಾಗಿತ್ತು. ಆದರೆ ಸ್ನೇಹ ಎಂಬ ನನ್ನ ಕೈ ಕಟ್ಟಿ ಹಾಕಿದೆ. ನಿನ್ನ ತಂಗಿಯನ್ನು ನಾನು ಅಂತ ದೃಷ್ಟಿಯಿಂದ ನೋಡಿಲ್ಲ ಅಶೋಕ್. ಯಾರೋ ತೆಗೆದ ಫೋಟೋ, ನೀನು ಅದನ್ನು ಇಟ್ಟುಕೊಂಡು ನಿನ್ನ ಮನೆ ಹಾಳು ಮಾಡುವ ಬುದ್ಧಿ ದುರ್ಬುದ್ಧಿ ನನಗೆ ಕೊಟ್ಟಿಲ್ಲ ದೇವರು. ಅಶೋಕ್, ನೀನು ನನ್ನ ಪ್ರಾಣ ಸ್ನೇಹಿತ, ಅಂತ ನೀಚ ಬುದ್ಧಿ ನನಗೆ ಇಲ್ಲ. ನಾನು ತಂಗಿಯಾಗಿ ನೀನು ಸೀರೆ ತಂದೆ. ಅಣ್ಣನಂತೆ ಮಾಡೋದೆಲ್ಲ ಮಾಡಿ ಅಣ್ಣನಂತೆ ಹೇಳೋದಕ್ಕೆ ನಿನಗೆ ನಾಚಿಕೆ ಆಗ್ತಿಲ್ವೇನೋ? ಪಾಪಿ, ಎಷ್ಟೊಂದು ಗೊತ್ತಿದ್ದೆ. ನೀನು ಈ ಮಾನವಂತರ ಮನೆತನವನ್ನು ಅಧರ್ಮಕ್ಕಾಗಿ ಕೊಟ್ಟ ಕಪಿ ನೀನು. ನನ್ನ ತಂಗಿಯಲ್ಲ, ಮಾಟಗಾರ್ತಿ. ಭಾರತಿ, ಸ್ವಲ್ಪ ನ್ಯಾಳಿಗೆಯನ್ನು ಬಿಗಿದಿಟ್ಟು ಮಾತನಾಡು. ನೀನು ನನ್ನ ತಂಗಿ ಸಮಾನ ಎಂದು ನಿನಗೆ ಮರ್ಯಾದೆ ಕೊಟ್ಟು ಮಾತನಾಡುತ್ತಿದೆ. ಇಲ್ಲಾಂದರೆ ಇಷ್ಟೊತ್ತಿಗೆ ನಿನ್ನ ಕತೆ ಬೇರೆನೇ ಆಗುತ್ತಿತ್ತು. ಇನ್ಸ್ಪೆಕ್ಟರ್, ನನ್ನ ಮನೆಗೆ ಬಂದು ನನ್ನ ಹೆಂಡತಿಗೆ ಎತ್ತರ ಕೊಡುವಷ್ಟು ಸೊಕ್ಕೆ ಸ್ನೇಹದ ಸಂಕೋಲೆಯಲ್ಲಿ
ಸೇಡಿನ ಸಂಕೋಲೆಯಲ್ಲಿ ಸೇಡಿನ ಮುಳ್ಳಿಟ್ಟ ಭಂಗ ಮಾಡವನನ್ನು ನಿನ್ನ ಮುಖ ನನಗೆ ತೋರಿಸಬೇಡ, ಓಟು ಹೋಗು ಈ ಮನೆಯಿಂದ. ಅಶೋಕ್, ಎಷ್ಟೊಂದು ಎಂತ ಮಾತನಾಡಿದೆ ಅಶೋಕ್. ಸ್ನೇಹದ ಸಂಕೋಲೆಯಲ್ಲಿ ಇಷ್ಟು ಕಠಿಣವಾದ ಮಾತು. ಸೀತಾಳ ಕೊರಳಿಗೆ ಎಂದು ತಾಳಿ ಬಿದ್ದಿತ್ತು ಅವಳಿಗೆ ನಾನು ಅಂದೇ ಅಣ್ಣನಾದೆ. ನೋಡು ಅಶೋಕ್, ಸೀತಾಳ ಹೊತ್ತ ಗರ್ಭಕ್ಕೆ ಕಾರಣ ನಾನಲ್ಲ. ಇದು ಸತ್ಯ ಸತ್ಯ ಸತ್ಯ. ನೋಡು ಅಶೋಕ್, ಒಂದೇ ತಾಟಿನಲ್ಲಿ ಊಟ ಮಾಡಿದ ನಾವು ಇಬ್ಬರು ಒಂದೇ ಮನುಷ್ಯನೇ. ಆದರೆ ನೀನು ಮಾಡಿದ ಸಹಾಯ ನನಗೆ ಮರೆಯದಷ್ಟು. ನಿನ್ನ ಸಹಾಯ ನನ್ನ ರಕ್ತದಲ್ಲಿ ಕಣದಲ್ಲಿ ಹರಿದಾಡುತ್ತಿದೆ. ನಿನ್ನ ಸಹಾಯ ನಾವು ಮರೆತಿಲ್ಲ. ನಿನ್ನ ಋಣ ನನಗೆ, ನಿನ್ನ ಋಣ ಮುಕ್ತನಾಗುತ್ತೇನೆ. ಬರುತ್ತೇನೆ ಅಶೋಕ್, ಬರುತ್ತೇನೆ. ಪುರುಷ ಕರ್ಣನಕ್ಕೆ ಮಾತಾಡಿ ಪುಟ್ಟನಾಗಿ ಹೋದ ರೀ. ಈ ಮನೆಯಲ್ಲಿ ಈ ಆಧಾರದ ಪೀಠ ಅಂತ ಇರಬೇಕು ಅಂತ ಇಲ್ಲ ನಾನಿರ್ಬೇಕು ಅಂತ ನೀವೇ ತೀರ್ಮಾನಿಸಿ. ಯಾರೇ ಮನೆ ಹುಟ್ಟುವಾಗ ಈ ಮಗುವಿನ ಜನ್ಮ ಈ ಮನೆಯಲ್ಲಿ ಆಗಕೂಡದು. ಈ ಸೂಳಿಯಿಂದ ನಿನ್ನನ್ನು ನಾನು ಕಳೆದುಕೊಳ್ಳಲಾರೆ. ಮೊದಲು ಈ ಪಾಪದ ಪಿಂಡ ಹೊತ್ತ ಇವಳನ್ನು ಮನೆಯಿಂದ ಹೊರಹಾಕು ಈ ಪಾಪಿಯನ್ನು. ಗರ್ಭ ಹೊತ್ತು ಹೊರ ನಡೆದರೆ ಬಾನನ ತವರಿನ ಕುಡಿಯುತ್ತ ಕರೆಯೋದಕ್ಕೆ ನನಗೆ ತವರಿಲ್ಲ. ಇಂಥ ಗಂಡನ ಮನೆಯೂ ಕೂಡ ನನಗೆ ಆಸರೆ ಇಲ್ಲ. ಬೇಡಣ್ಣ, ಮುತ್ತು ಕೊಡುವಳ ಮಾತು ಕೇಳಿ ದಯವಿಟ್ಟು ನನ್ನನ್ನು ಮಾತ್ರ ಈ ಮನೆಗೆ ನೀನಂತ ಪ್ರೀತಿ ಬಸವಿಗೆ ಇವರು ಅಣ್ಣನಲ್ಲ. ಮೊದಲು ಮನೆ ಬಿಟ್ಟ ನಡೆ. ಅನನ್ಯವಾಗಿದ್ದ ಶಾಂತಿ ನಿವಾಸಕ್ಕೆ ಅಶಾಂತಿ ಕೊಳ್ಳೆಯನ್ನು ಇಟ್ಟುಕೊಂಡು ಮಾತನಾಡಬೇಡಮ್ಮ. ಸರಿ ಆಚೆ ಚಾಂಡಾಲಿನ ಅಣ್ಣನ ಮನದಾಳು ಕರಗುತ್ತಿದೆ ಎಂದು ಈ ರೀತಿ ಸೋಗುಲಾಡುತ್ತಿದ್ದೇನೆ. ನನ್ನ ತಂಗಿ ಈ ಜೇನುಗೂಡು ಎಂಬ ಮನೆಯಲ್ಲಿ ಸಿಹಿ ಜೇನೆಂದು ತಿಳಿದಿದ್ದೆ. ಆದರೆ ನೀನು ಸಿಹಿ ಜೇನಲ್ಲ, ವಿಷ ಜಂತು. ನೀನೇನೇ ಹೊಲಸು ಮಾತುಗಳನ್ನು ಆಡಿದ್ರು ಕೂಡ ಅದನ್ನು ನಾನು ಸಹಿಸಿಕೊಂಡು ಈ ಮನೆಯಲ್ಲಿ ಅಳಿಸಿದ ಅನ್ನ ಗಂಜಿ ಕುಡಿದಾದ್ರು ನವಮಾಸ 10 ಹೆತ್ತ ನಂತರ ನಾನೇ ಈ ಮನೆ ಬಿಟ್ಟು ಹೋಗ್ತೇನೆ. ಈಗ ಮಾತ್ರ ನನ್ನ ಮನೆಯಿಂದ ಪಾಪಿ, ತಂದೆ ತಾಯಿದ ತಪ್ಪಲಿ ಎಂದು ಕಣ್ಣಲ್ಲಿ ಕಂಡಿಟ್ಟು ಜೋಪಾನ ಮಾಡಿದ ತಪ್ಪಿಗೆ ನೀನು ನಮ್ಮ ಮಣ್ಣಿಗೆ ಕಳಕಬಿಟ್ಟೆ. ನೀನು ನನ್ನ ತಂಗಿಯಲ್ಲ, ಮಾತಗಾರ್ತಿ. ಈ ಸೀತಾಳ ಆಸರೆಯದ ಮನೆ ಮಾತಾಡುವ ಮಾತೇ ಇದು. ದೇವ್ರೆ, ನನಗೆ ಎಂತ ಸ್ಥಿತಿಯನ್ನು ತಂದು ಬಿಟ್ಟಿಯಪ್ಪ. ಅಯ್ಯೋ ಸೋಗ್ಲಾಡಿ, ಈ ನಿನ್ನ ಕಣ್ಣೀರಿಗೆ ಕರಗುವರು ಇಲ್ಲಿ ಯಾರು ಇಲ್ಲ. ನಿಮ್ಮಣ್ಣ ಸಹಿತ ನಿನ್ನ ಮನೆಯಿಂದ ಹೊರ ಹಾಕುತ್ತಾ ಇದ್ದಾನೆ. ಮೊದಲ ಮನೆಯಿಂದ ಆಚೆ ನಡೆಯ ಭಿಕಾರಿ. ನೀವೇನು ಚಿಂತೆ ಮಾಡಬೇಡ, ನಾನು ಕೊನೆಗೆ ಈ ಸತ್ವ ಪರೀಕ್ಷೆಯಲ್ಲಿ ಜಯಶಾಲಿ ಆಗಿ ಮತ್ತೆ ನಾನೆಲ್ಲಿಗೆ ಬರುತ್ತೇನೆ. ಸೋಲೆ ಗೆಲುವೆಂದು ಬಾಳಲಿ ಅರಿತಾದ ಮೇಲೆ ಎಲ್ಲ ಅಪನಿಂದೆ ಅಪಮಾನ ಬಹುಮಾನದಂತೆ ಈ ಸುಖ ದುಃಖವು ಅಳುವು ನಗುವು ಎಲ್ಲ ದೇವನ ಕರುಣೆ. ಸೋಲೆ ಗೆಲುವೆಂದು ಬಾಳಲಿ ಅರಿತಾದ ಮೇಲೆ ಎಲ್ಲ ಅಪನಿಂದೆ ಅಪಮಾನ ಬಹುಮಾನದಂತೆ ಈ ಸುಖ ದುಃಖವು ನಗುವು ಅಳುವು ಎಲ್ಲ ದೇವರ ಕೊಡುಗೆ.
ನನಗಂತೂ ತುಂಬಾನೇ ಖುಷಿ ಆಗ್ತದೆ. ಆರಿ ಕುಡಿಯಲು ಹಾಲು ತರುತ್ತೇನೆ, ನೀವು ಇಲ್ಲೇ ನಿಂತುಕೊಳ್ಳಿ. ಆಸಾಮಿ ತೆಗೆದುಕೊಳ್ಳಿ. ಬಣಿಸವು ಇಬ್ರು ಸೇರಿ ನಾನು ಬಿಸಿ ಬಿಸಿ ಹೋಳಿಗೆ ತುಪ್ಪ ಮಾಡುತ್ತೇನೆ, ಊಟ ಮಾಡುವರಂತೆ. ಹೇಗೆ ನನ್ನ ತಲೆ ಸುತ್ತುತ್ತಾ ಇದೆಯಲ್ಲ, ಅಯ್ಯೋ ಹೇಗೆ ನನ್ನ ತಲೆ ಸುತ್ತುತ್ತಾ ಇದೆ. ನಾ ಕೊಟ್ಟ ನಿದ್ರೆ ಮಾತ್ರೆಯನ್ನು ಹಾಲಿನಲ್ಲಿ ಹಾಕಿ ಕುಡಿಸಿ ನಾ ಹೇಳಿದಂತೆ ನಡೆಸುವ ಆಟಗಾರತೆ. ಭಾರತಿ ನಾನು ಹೇಳಿದ ಎಲ್ಲ ಕೆಲಸವನ್ನು ನಿರಾಧಾರವಾಗಿ ನಿರ್ವಹಿಸುತ್ತಾನೆ. ಇನ್ನು ಈ ಸೀತಾ ಹಾದರದ ಗರ್ಭ ಹೊತ್ತು ಬೀದಿ ಬಿಕಾರಿಯಾದಳು. ಇನ್ನು ಈ ಅಶೋಕ ಗಂಡತಿಯ ಮೋಹ ಪಾಶದಲ್ಲಿ ಮಲಗಿರುವ ಮದಾಂಧ. ಇವನು ನಾ ಕೊಟ್ಟ ನಿದ್ರೆ ಮಾತ್ರೆಯನ್ನು ಕುಡಿದು ನಿದ್ರೆಯಲ್ಲಿರುವನು. ಇನ್ನು ಈ ಮಲಗಿರುವ ಮದಾಂಧ ಈ ಜಗತ್ತನ್ನು ಕಣ್ಣಿಂದ ನೋಡಲಾರ. ಭಾರತಿ ಭಾರತಿ ಪತಿದೇವರು ನಿದ್ರೆಯಲ್ಲಿದ್ದಾರೆ. ನಿಮ್ಮ ಕಾಯಕವನ್ನು ಮುಂದುವರಿಸಿ. ತೆಗೆದುಕೋ ಭಾರತಿ ಆಸಿಡನ್ನು ಎರಚುವವನ ಕಣ್ಣಿನ ಮೇಲೆ. ನನಗೆ ಯಾಕೋ ಭಯವಾಗ್ತಾ ಇದೆ. ಭಯ ಭಯ ಈ ಆಸಿಡನ್ನು ನೀನು ಅವನ ಕಣ್ಣಿನ ಮೇಲೆ ಎರಚದಿದ್ದರೆ ನೀನು ಧರ್ಮಣ್ಣನ ಮನೆತನಕ್ಕೆ ಮಾಡಿದ ಕೆಟ್ಟ ಕಾರ್ಯಗಳನ್ನು ಈ ಊರ ಜನರ ಮುಂದೆ ಬಯಲಿಗೆಳೆದು ನಾನು ಪರಾರಿಯಾಗಬೇಕಾಗುತ್ತದೆ. ಭಾರತಿ ಪರಾರಿಯಾಗಬೇಕಾಗುತ್ತದೆ. ಹಾಗೂ ಸುಮ್ಮನೆ ಹಾಕು ಈ ಹಸಿರನ್ನು ಅವನ ಕಣ್ಣಿನ ಮೇಲೆ. ನಿಮ್ಮ ಆಸೆಯಂತೆ ಹಸಿರು ಹಾಕುತ್ತೇನೆ. ಸೂಳೆ ಸುಂದರ ಸೂಳೆ ನಾನು ಕೊಟ್ಟ ಹಸಿರನ್ನು ಎರಚಿದೆಯಲ್ಲ, ಇನ್ನು ಅವನು ಕುರುಡ. ಅವನನ್ನು ಇನ್ನು ಬೀದಿಗೆ ತಳ್ಳಿ ಬಿಡೋಣ. ಅಂಡರ್ಸ್ಟ್ಯಾಂಡ್ ಭಾರತಿ? ಪಾಪ ಅವನ ಕಣ್ಣು ತುಂಬಾ ಉರಿತಾ ಇರ್ಬೋದು. ಉರಿಯಲಿ ಭಾರತಿ, ಉರಿಯಲಿ. ನನ್ನ ಕಣ್ಣಿಗೆ ಏನಾಯ್ತು ಭಾರತಿ, ಏನಾಯ್ತು? ಈ ಜಗತ್ತೇ ಶೂನ್ಯವಾಯಿತೆ. ನನ್ನ ಕಣ್ಣಿಗೆ ಕತ್ತಲ ಆವರಿಸುತ್ತೆ ಭಾರತಿ, ಕತ್ತಲ ಆವರಿಸುತ್ತೆ. ಏನಾಯ್ತು ಹೇಳು ಭಾರತಿ, ಏನಾಯ್ತು ಹೇಳು ನನ್ನ ಕಣ್ಣಿಗೆ? ಅಶೋಕ, ಇನ್ನು ನೀನು ಕುರುಡ.
ಇನ್ನು ನೀನು ಭಿಕ್ಷೆ ಬೇಡುವುದೊಂದೇ ಬಾಕಿ. ಇನ್ನು ನೀನು ಬಸ್ ಸ್ಟ್ಯಾಂಡಿನಲ್ಲಿ ಬೆತ್ತು ಹೊರಳಾಡಿ ನರಳಿ ಸಾಯುವುದನ್ನೇ ನೋಡುವುದೇ ನನಗೆ ಸಂತೋಷ. ಇನ್ನು ಈ ಮನೆಯಲ್ಲಿ ನನಗೆ ಸ್ಥಾನವಿಲ್ಲ. ಭಾರತಿ, ಇವನನ್ನು ಬೀದಿಗೆ ತಳ್ಳಿಬಿಡು. ಪಾಪ ಅಶೋಕ್ನ ಕಣ್ಣು ಕಾಣಿಸುವುದಿಲ್ವೇ? ಹೊಲಸು ಸೋಳೆ, ಬೀದಿ ಬಿಕಾರಿಯನ್ನು ಮನೆ ತುಂಬಿಸಿಕೊಂಡರೆ ಈ ಪಟ್ಟಣ ಮಾತು ಕೇಳಿ ನಮ್ಮ ಮನೆತನಕ್ಕೆ ವಿಷ ಜಂತು ಆದಿಯಾ ಹಂದಿ ಜಾತಿಯ ಸೋಳೆ. ಹೂವಾಗಿ ಬಂದು ಹಾವಾಗಿ ವಿಷ ಕಾದಿಯಾ ಹಂದಿ ಜಾತಿಯ ಸೋಳೆ. ಕಣ್ಣು ಕಳೆದುಕೊಂಡು ಕಿರುಚಾಳೆಯ ನಿನಗಿನ್ನು ಈ ಮನೆಯಲ್ಲಿ ಸ್ಥಾನವಿಲ್ಲ. ಏ ಬನ್ಮಾಸ್, ಬೀದಿಗೆ ತಳ್ಳಿ ಬಿಡೋಣ. ಕಾಳ ಕೆಂಚ ಎಲ್ಲದರಲ್ಲೇ ಇವನನ್ನು ಬೀದಿಗೆ ತಳ್ಳಿ ಬಂದೆ. ಇವನು ಅಲ್ಲೇ ಬಿದ್ದು ಸತ್ತು ಸ್ವರ್ಗ ಸೇರಲಿ. ಡಾರ್ಲಿಂಗ್, ಅಂತೂ ನಿನ್ನ ಪತಿಯನ್ನು ಹೊರದಪ್ಪಿದೆವು. ಇನ್ನು ಈ ಆಸ್ತಿಗೆಲ್ಲ ನಾನೇ ಒಡೆಯ. ಆನಂದ ಪಡಿಸುವ ರಾಣಿ, ನಿನ್ನ ಸವಿ ಸುಖದಿಂದ ಆನಂದ ಪಡಿಸುವ. ಅಚ್ಚಾಗಿರುವೆ ನನ್ನ ಮನಸ್ಸಿನ ದೇವತೆ ನೀನು, ಬಾಲ ಭಾಗ್ಯದ ಜ್ಯೋತಿಯು ನೀನು, ನನ್ನ ಮನಸ್ಸಿನ ದೇವತೆ ನೀನು, ಬಾಲ ಭಾಗ್ಯದ ಜ್ಯೋತಿಯು ನೀನು. ಹೇ ಭಾರತಿ, ಏನು ಇದು ಕಾಮಚ್ಚನ ತಾಯಿ ಮನೆಯಲ್ಲಿ? ಬಡ್ಡಿ ಮನೆ ನಿಂತಿದೆ ಕುತಂತ್ರ. ವಯ್ಯಾರಿ, ಸಾಧಿವಿ ಶಿರೋಮಣಿ ಎಂದು ನನ್ನ ತಮ್ಮ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ತಂದ ಗಿಣಿ. ಆದರೆ ನೀನು ಹತ್ತಾಗಿ ಈ ಮನೆತನವನ್ನೇ ಸರ್ವನಾಶನ ಮಾಡಲು ಮುಂದಾದ ಆ ಹೆಣ್ಣೆ. ನೀನು ಹೆಣ್ಣಲ್ಲ, ಹೆಮ್ಮಾರಿ. ಹಣದಾಸೆಗಾಗಿ ಪರಪುರುಷನ ತೆಕ್ಕಿನ ತೇಲಾಡುವ ನಿನ್ನ ಬಾಯಿ ಬಿಗಿ ಇಲ್ಲದಂತಾಗುತ್ತಾ ಇದೆ. ಏನು ಮಾತಾಡ್ತಿದ ಭಾರತಿ? ಇದು ನನ್ನ ಮನೆ. ಈ ದೇವೇಂದ್ರನ ತಂತ್ರಜಾಲ ಆ ಬ್ರಹ್ಮನಿಗೂ ತಿಳಿದಿಲ್ಲ. ಅಂದು ಊರ ಸಮಾಜದ ಮುಂದೆ ನನಗೆ ಚಾಟಿ ಹೇಟು ಹಾಕಿ ಅವಮಾನ ಮಾಡಿ ನನ್ನ ಮರ್ಯಾದೆ ಕಳೆದಲ್ಲ. ಎಂದು ನಿಂದ ಮನೆತನವೆಲ್ಲವೇ ಸರ್ವನಾಶ ಮಾಡಲು ಬಂದಿರುವೆ. ಇನ್ನು ನಿನ್ನ ಅಳಿಯ ಶಂಕರ ಸತ್ತು ಹೋದ.
ಇನ್ನು ನಿನ್ನ ತಂಗಿ ಆಧಾರದ ಗರ್ಭ ಹೊತ್ತು ಬೀದಿ ಬಿಕಾರಿಯಾದಳು. ಇನ್ನು ನಿನ್ನ ತಮ್ಮ ಕಣ್ಣು ಕಳೆದುಕೊಂಡು ಭಿಕ್ಷುಕನಾದ. ಇನ್ನು ನೀನು ಹುಚ್ಚನಾಗಿ ಪ್ರಾಣ ಬಿಡಬೇಕು. ಅದನ್ನು ಈ ಕಣ್ಣಿನಿಂದಲೇ ಕಂಡಾಗಲೇ ನನಗೆ ಸಂತೋಷ. ತಮ್ಮ ಅಶೋಕ, ತಂಗಿ ಸೀತಾ ಎಲ್ಲಿದ್ದೀರಮ್ಮ? ಎಲ್ಲಿದ್ದೀರಿ? ಇನ್ಯಾರು ಇರುವುದಿಲ್ಲ ಧರ್ಮ, ನಿನ್ನ ಮನೆಯಲ್ಲಿ ಇನ್ಯಾರು ಇರುವುದಿಲ್ಲ. ಭಾರತಿ, ಇದೇನು ಗೊತ್ತೇ? ಸಿರಿಂಜ್. ಇದು ಮಾನವನ ಮೆದುಳನ್ನೇ ಬದಲಾಯಿಸಬಲ್ಲ ಸಿರಿಂಜ್. ಇದನ್ನು ಚುಚ್ಚುವ ಧರ್ಮ ನನಗೆ. ಅವನು ಹುಚ್ಚನಾಗಲಿ. ಧರ್ಮ, ನೀನೆಷ್ಟು ಸೇರಿದರು ಏನು ಈ ಮನೆಯಲ್ಲಿ ಕಾಪಾಡುವವರು ಯಾರಿಲ್ಲ. ಇನ್ನು ನೀನು ಹುಚ್ಚು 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 ಹುಚ್ಚನಾಗಿ ಸಾಯಲೇಬೇಕು. ಅದನ್ನು ಕಂಡು ಈ ದೇವೇಂದ್ರ ಸಂತೋಷ ಪಟ್ಟೇ ಪಡ್ತಾನೆ. ಇನ್ನು ನೀನು ಹುಚ್ಚ. ಬಾಯ್ ಬಾಯ್ ಭಾರತಿ, ಬಾಯ್. ಮತ್ತೆ ಭೇಟಿ ಅವನ ಭಾರತಿ, ಬಾಯ್. ಏನು ಬರ್ತಿದ್ದು? ನನ್ನ ಮನೆತನ ಸರ್ವನಾಶ ಮಾಡಿದಲ್ಲ ಭಾರತಿ. ಅಯ್ಯೋ ದೇವರೇ, ಗುಡಿ ಗುಂಡಾದ ಮೇಲೆ ಕಲ್ಲಾಗಿ ಕುಳಿತುಕೊಂಡಿರುವೇನಪ್ಪ, ಕಲ್ಲಾಗಿ ಕುಳಿತುಕೊಂಡಿರುವೇನು. ಕರಳು ತಡೆಯದೆ ಅಣ್ಣ ತಮ್ಮ ತಂಗಿನ ನೋಡಲು ಬಂದರೆ ಈ ಮನೆಯಲ್ಲಿ ಎಂತ ಕೃತ್ಯ. ಈ ಗಡಿನ ಕಂಡು ನನ್ನ ಮನಸ್ಸೆಲ್ಲ ಮಣ್ಣು ಪಾಲಾಯ್ತಪ್ಪ, ಮಣ್ಣು ಪಾಲಾಯ್ತು. ಈ ಹೆಣ್ಣಿನಿಂದ ಈ ಮನೆತನ ಏನಾಯ್ತು? ಈ ನನ್ನ ಮನೆತನ ಏನಾಯ್ತು ದೇವರೇ? ಯಾಕೆ ತಿಳಿಸುತ್ತಿರಲ್ಲ? ದೇವೇಂದ್ರನ ಕುತಂತ್ರದಿಂದ ಎಲ್ಲವೂ ಸರ್ವನಾಶವಾಯ್ತಲ್ಲ. ನಾನೇ ಕೈಗೆ ಹೇಳ್ತಿದ್ದೇನೆ, ನಾನು ಮಹಾಜ್ಞಾನಿ. ನಾನೊಬ್ಬ ಮಹಾಜ್ಞಾನಿ. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಹೋಗಿ ಬರುವ ಹೋಗಿ ನಡುವೆ ಬರೀ ಕತ್ತಲೆ. ಮಾಂಸದ ನರನಾಡಿನ ಹಸಿವು, ಹಸಿವಲ್ಲ ಹುಚ್ಚ. ನಾನೊಬ್ಬ ಹುಚ್ಚ. ನನ್ನ ತಮ್ಮ ಅಶೋಕ, ತಂಗಿ ಸೀತಾ ಇರುವರಲ್ಲ, ಹೌದು, ನಾನು ಅಲ್ಲಿಗೆ ಹೋಗಬೇಕು. ಇಷ್ಟೊತ್ತಾದ್ರೂ ದೇವೇಂದ್ರ ಯಾಕೆ ಬರಲಿಲ್ಲ? ಈ ಸೃಷ್ಟಿಯ ಸುಂದರ ಕಾನನದಲ್ಲಿ ಒಂಟಿ ಪಕ್ಷಿ ಜೊತೆಗಾರನ ಜೋಡಿಯ ಸಲುವಾಗಿ ಕಾತುರುಳಂತೆ ಕಾಯುತ್ತಿರುವೆಯಲ್ಲ. ನಿನ್ನ ಪ್ರಿಯಕರ ದೇವೇಂದ್ರನಿಗಾಗಿ ಗಂಡನನ್ನೇ ಕಡೆಗಣಿಸಿದಂತಹ ಶಿರೋಮಣಿ, ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಗಂಡನನ್ನೇ ಬಿಟ್ಟು ಮನ ಗೆದ್ದ ಮನ್ಮಥನೆಂದು ದೇವೇಂದ್ರನ ತಾಳದ ಗಾನದೆತ್ತಾಗಿ ನಿನ್ನ ಜೀವನ ನಿನಗೆ ಸಿಗುವುದು ಸಿರಿತನ ಅಲ್ಲ ಭಾರತಿ, ಸ್ಮಶಾನ. ನೀವು ಹೇಳ್ದಲ್ಲ ನಿಜ ಅಂದ್ರೆ ದೇವೇಂದ್ರ ಪ್ರೀತಿಯ
ಜೀವನದ ಚರಿತ್ರೆ ಒಂದೊಂದು ಪುಟದ ಲೇಖನ ಅರಿತಿರುವೆ. ದೇವೇಂದ್ರನಿಗೆ ನೀನು ಕೊಟ್ಟ ಮಾತಿನಂತೆ ನಿನ್ನ ತಂದೆ ತಾಯಿಗಳನ್ನು ಉಳಿಸಿಕೊಳ್ಳಲು ಅವನ ಮಾತಿಗೆ ಮಣಿದು ಧರ್ಮಣ್ಣನ ಮನೆತನದಲ್ಲಿ ಮುಳ್ಳಾಗಿ ನಟಿಸಿದೆ. ನೀನು ಯಾರ ಸಲುವಾಗಿ ಮಾತಿಗೆ ತಕ್ಕಂತೆ ನಡೆಯೋ ಅವನು ನಿನ್ನ ತಂದೆ ತಾಯಿಗಳ ಕಥೆಯನ್ನೇ ಮುಗಿಸಿದಾನೆ. ಬೇಕಾದರೆ ಈ ಫೋಟೋ ನೋಡು. ಅಯ್ಯೋ ಪಾಪಿ, ನನ್ನ ತಂದೆ ತಾಯಿ ಸಲುವಾಗಿ ಆ ದುಷ್ಟ ನಾಗೇಂದ್ರನ ಜೊತೆ ಅವನು ಹೇಳಿದ ಮಾತುಗಳನ್ನ ಕೇಳಿ ಒಂದು ಸಂಸಾರವನ್ನೇ ಹೊಡೆದು ಬಿಟ್ಟು, ಇಲ್ಲ ನಾನು ಮಹಾಪಾಪಿ, ನಾನು ಬದುಕಬಾರ್ದು. ಬೇಡ ಭಾರತಿ, ಬೇಡ. ಜೀವನವನ್ನು ಅನಿವಾರ್ಯವಾಗಿ ಕಳೆದುಕೊಳ್ಳಬೇಡ. ನೋಡಿ, ನನ್ನ ಜೀವನವೇ ಅತಿಗೆಟ್ಟು ಹೋಗಿದೆ. ಇಂದು ನಿಮ್ಮಿಂದಲೇ ಬದುಕಬೇಕಾ ನಾನು? ಭಾರತಿ, ನಾನು ಹೇಳುವ ಮಾತಿನಂತೆ ತೆಗೆದುಕೋ ಈ ಪಿಸ್ತೂಲನ್ನು. ದೇವೇಂದ್ರನ ಪ್ರೇಮ ಪ್ರೀತಿಯ ನಟನೆಯಲ್ಲಿ ಮುಗಿಸು ಮರಳೆ ಅವನ ಕಥೆಯನ್ನು. ಅವನ ಹಣ ಬಂಗಾರ ಲೂಟಿ ಮಾಡಿಕೊಂಡು ಮುಂಬೈಯಲ್ಲಿ ಪ್ರೇಮ ವಿಲಾಸ ಜೀವನ ಕಳೆಯೋಣ. ನಿಮ್ಮ ಮಾತುಗಳನ್ನು ನಾನು ಕೇಳುತ್ತೇನೆ, ಆದ್ರೆ ಮೋಸ ಮಾಡಿ ಅವರಂತೆ ನೀವು ಮತಿಹೀನ ಆಗ್ಬಾರ್ದು. ಭಾರತಿ, ನೀನು ತಿಳಿದಂತೆ ಮತಿಹೀನ ಮಂಗ ಮಾನವ ನಾನಲ್ಲ. ಆಡಿದ್ದೆ ಮಾತು, ಕೊಟ್ಟಿದ್ದೆ ವಚನ. ಈ ಮಾತಿಗೇನಾದರೂ ನಾನು ತಪ್ಪಿ ನಡೆದರೆ ಇದೇ ಪಿಸ್ತೂಲಿನಿಂದ ನನ್ನ ಪ್ರಾಣತೆಗೆ ಆಯ್ಕೆ. ನಿಮ್ಮ ಮಾತು ನನಗೆ ಅರ್ಥವಾಗುತ್ತದೆ. ಆ ದೇವೇಂದ್ರನ ನಾಶ ಮಾಡಿ ನಿಮ್ಮ ಪಾದಕ್ಕೆ ನಾನು ಬಾಣಿಯಾಗಿ ಬದುಕುತ್ತೇನೆ. ಭಾರತಿ, ಇದ್ದರೆ ನಿನ್ನಂತ ಹೆಣ್ಣಿರಬೇಕು. ಈ ನಿನ್ನ ಪ್ರೇಮ ಮನದಲ್ಲಿ ಮನೆ ಮಾಡಿತು. ಈ ಸುಂದರ ವನದಲ್ಲಿ ಒಂದಾಗಿ ನಲಿದಾಡೋಣ ಬಾರಾಣಿ. ನಿಮ್ಮ ಆಸೆಯಿಂದೇ ಆಗಲಿ. ಸಾಗರಿ ಸುಂದರಿ ಸುಂದರಿ ಅಹಮದ ಸೋತಿಲ್ಲ ಬರಿದಾಯಿತು, ಅಹಮದ ಸೋತೆ ನೀತಿ ಕರೆದಾಯಿತು. ಲಘು ಲಘು ಬಂತಾಳೆ, ಲಘು ಲಘು ಬಂತಾಳೆ. ಸಾಗರಿ ಸಾಗರಿ ಚಂದನಿನ ಸ್ಪರ್ಶ ನಗೆಯಿಡವೇ ನನ್ನ ಕನಸನ್ನೆಲ್ಲ ನಿನ್ನ ಕಣ್ಣಿಗೆ ಸೇತುವೆಯ ಮರಳಿ ಬಿಡುವೆ. ಮತನು ಅಂತಾಳೆ, ಮುದ್ದನು ಅಂತಾಳೆ, ಮತ್ತು ಮತ್ತು ಒಂದು ಮಾಡಿ ಲಘು ಲಘು ಬಂತಾಳೆ, ಲಘು ಲಘು ಬಂತಾಳೆ, ಲಘು ಲಘು ಬಂತಾಳೆ, ಲಘು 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 ಲಘು. ಮಣಿಪ್ರಕಾಶ್ ಹೋಗೋಣ. ಹೋಗು ಹೋಗು ಹಲಸು ಎಣ್ಣೆ, ದಿನಕ್ಕೊಂದು ಪರಪುರುಷರ ತೋಳ ತೆಕ್ಕೆಯಲ್ಲಿ ನರ್ತಿಸುವ ಬಂಡಿ, ನಾ ಬಲ್ಲೆ ನಿನ್ನ ಜೀವನದ ಅಂತ್ಯ. ಗಂಡನನ್ನೇ ಬಿಟ್ಟು ಅನೇಕ ಪರಪುರುಷರ ತೋಳ ತೆಕ್ಕೆಯಲ್ಲಿ ನರ್ತಿಸುವ ಬಂಡಿ, ನಾ ಬಲ್ಲೆ ನಿನ್ನ ಜೀವನದ ಅಂತ್ಯ. ಭಾರತಿ, ನಿನಗೆ ಸಿಗುವುದು ಮುಂಬೈ ವಿಲಾಸಿ ಜೀವನವಲ್ಲ, ಸ್ಮಶಾನದ ನರಕದ ಲೋಕ. ಹೇಗಿದೆ ನನ್ನ ಕೊನೆಯ ಸಂಚಿನ ಮುನ್ನೋಟದ ಫಲ, ಮುನ್ನೋಟದ ದುಃಖ. ಇಂದು ನನ್ನ ಕಾರ್ಯ ಸಾಧನೆ ಸಫಲ.
ಬಾಧೆಯಿಂದ ನರಳುತ್ತಾ ಇದ್ದೀನಿ. ಈ ಕೂಸಿಗೆ ಜನ್ಮ ಕೊಡೋವರೆಗಾದ್ರೂ ಕಾಪಾಡುವ ಭಾರ ನಿನ್ನೆ ಕೂಡಿದೆ ತಂದೆ, ಕೂಡಿದೆ. ಹೆಣ್ಣಿನ ಕಷ್ಟವನ್ನು ಕೇಳುವರ ಆರಾಧನೆ ಶಿವನೇ ಕಾಸಂದ ನೀರು ಶಿವನೇ ಕೋಯ್ಯ ತಮ್ಮಯ್ಯ ಧರ್ಮಾನೆ ತಾಯಿ ತಂದೆ ಕಾಸಂದ ನೀರು ಶಿವನೇ ಕಾಸಂದ ನೀರು ಶಿವನೇ ಕೈಯೊತ್ತು ಸೇರಿದರೆ ಕಾಸಿಲ್ಲ ಎನ್ನುವರೇ ಕೊಡುವ ಕಾಪಾಡಲಿ ಕೈ ತುಂಬ ನೀರಲಿ ಕೊಡುವ ಕಾಪಾಡಲಿ ಕೈ ತುಂಬ ನೀರಲಿ ಆಸೆ ನೀರಿರಲಿ ಸುಖವಾಗಿರಲಿ ಓ ಅಯ್ಯ ಅಮ್ಮಯ್ಯ ಧರ್ಮಾನೆ ತಾಯಿ ತಂದೆ ಕಾಸನ್ನು ನೀಡು ಶಿವನೇ ಕಾಸನ್ನು ನೀಡು ಶಿವನೇ ಕೈ ತುಂಬ ನೀಡಲಿ ಉಡುವಾತ ಬಾಳಲಿ ಕೈ ತುಂಬ ನೀಡಲಿ ಆಸೆ ದೂರಾಗಲಿ ಸುಖವಾಗಿರಲಿ ಓ ಅಯ್ಯ ಅಮ್ಮಯ್ಯ ಧರ್ಮಾನೆ ತಾಯಿ ತಂದೆ ಕಾಸೊಂದು ನೀಡು ಶಿವನೇ ಕಾಸೊಂದು ನೀಡು ಶಿವನೇ ಕಾಸೊಂದು ನೀಡು ಶಿವನೇ ಸಕಲ ಸಂಪತ್ತಿನ ಸ್ವರ್ಗದ ಬರಿಯಲ್ಲಿ ಹಣವಂತನಾಗಿ ಮೆರೆದು ನಾನಿಂದು ಕುರುಡ ಬೀದಿಯಲ್ಲಿ ಅದರ ದಾವಣಿ ಇಂಗಿಸಿಕೊಳ್ಳಲು ಭಿಕ್ಷೆ ನೀಡು ಕುಸಿದ ದಾವಣಿ ಇಂಗಿಸಿಕೊಳ್ಳಲು ಭಿಕ್ಷೆ ನೀಡಿ ಅಮ್ಮ ಈ ಹಸಿರ ಮಂದಿಯ ಸಂಕಟ ತಾಳಲಾರೆ ಈ ಊರ ಧರ್ಮನ ತಮ್ಮ ಅಶೋಕ ಎಂದು ಭಿಕ್ಷುಕ ಹೆಂಡತಿ ಎಂಬ ಬಣ್ಣದ ಚಿಟ್ಟೆಯ ಮಾತು ಕೇಳಿ ಒಳ ಹುಟ್ಟಿದ ಅಣ್ಣ ತಂಗಿಯನ್ನು ಮನೆಯಿಂದ ಹೊರ ಹಾಕಿದ ಕಟುಕ ನಾನಿನ್ನು ಬದುಕಬಾರದು. ಈ ಭಿಕ್ಷೆ ಬಿಡದ ಹಣದಿಂದ ಒಂದು ದೊಡ್ಡ ವಿಷಯವನ್ನಾದರೂ ಕುಡಿದು ನಾನು ಪ್ರಾಣ ಬಿಡಲೇಬೇಕು. ಇಲ್ಲ, ನಾನು ಬದುಕಬೇಕು. ನಾ ಮಾಡಿದ ತಪ್ಪಿಗೆ ನನ್ನ ಅಣ್ಣ ತಂಗಿಯರನ್ನು ಹುಡುಕಿ ನಾನು ಕ್ಷಮೆ ಕೇಳಲೇಬೇಕು. ನಾನು ಕ್ಷಮೆ ಕೇಳಲೇಬೇಕು. ತಂಗಿ ಬರುವೆ, ತಂಗಿ ನಿನ್ನ ಅಣ್ಣ ಬರುವೆ, ತಂಗಿ ಬರುವೆ. ಕುರುಡನಾಗಿ ಬದುಕಿ ನನ್ನ ತಂಗಿಯನ್ನು ಹುಡುಕುತ್ತೇನೆ. ಬರುವೆ ತಂಗಿ ಬರುವೆ. ಈ ನಿನ್ನ ನದದೃಷ್ಟ ಅಣ್ಣ ಬರುವೆ ತಂಗಿ, ಅಣ್ಣ ಬರುವೆ.
ನನ್ನ ತಮ್ಮ ನನ್ನ ತಂಗಿ ಅಲ್ಲ ನೀವೆಲ್ಲ ಹೊತ್ರು ಮದುವೆ ಮಾಡ್ಕೊಂಡು ಹೋಗ್ಬಿಡಲ್ಲ ಎಲ್ಲಿಗೆ ದೇವ್ರ ಗುಡಿಗೆ ಮದುವೆ ಆಗೋಣ ಮದುವೆ ಮಾಡ್ಕೊಂಡು ದೇವ್ರ ಗುಡಿಗೆ ಮದುವೆ ಆಗೇ ಬಿಟ್ಟು ನೀ ಯಾಕೆ ನಿಮ್ಮ ಮೌನ ಅನ್ನಕತ್ತಿ ಬೈನ್ ಹೇಳಪ್ಪ ಹಿಂಗ ಒಂದ್ ಮದುವೆ ವಿಷಯ ಇರ್ತವನ ಹಂಗ ಬೈನ್ ಬಂದೆ ಯಾಕೆ ಯಾರನ್ನ ಮದುವೆ ಆಗ್ಬೇಕಂತ ಮಾಡಿದ್ಯಾನು ಆಶೀರ್ವಾದ ತಗೊಂಡು ಹೋಗ್ಲಿ ಮತ್ತ ಮಾಡಿಬಿಡು ಬಂಗಾರ ಮದುವೆ ಬರಬರತ್ತಲ್ಲ ಬರಬರಾಗಿದ್ದೆ ಒಂದ್ 2 ಗಂಟೆ ಕೂಡಿ ಒಂದ್ ಏನಾರ ಹೆಸರು ಹೇಳ್ತೀರನ ಮಗ ನೀ ಮಾಡ್ಕೊಳಕ್ ಮಾಡಿದ್ದಿ ಏನೋ ಬಹುಶಃ ಹೋಗಿಪ್ಪ ಹೇಳ್ತೀನಿ ನೀ ಯಾವ ಫಾಸ್ಟ್ ಹಗ್ಗದ್ಲೆ ಹೊಡೆನ ಮಗ್ಗಲಕ್ ಬರ್ತಾಳ ರತ್ನ ನಾ ಹೇಳ ತಂತಿ ಮೇಲೆ ತಂತಿ ಉಕ್ಕೇರಿ ಸಂತಿ ಸಂತಿ ಮಾಡಂದ್ರೆ ಚಿಂತೆ ಮಾಡ್ತಾನ ನನ್ನ ಗಂಡ ವೀರಭದ್ರ ಚಿಂತೆ ಮಾಡಬೇಕಿಲ್ಲ ಚಿಂತೆ ಮಾಡ್ರೆ ಜನ್ಮ ಸಾಕ್ತೈತಿ ಬರೋಬರ ಐತೆ ಏನೋ ಹುರುಪ್ನ ಒಂದು ಕೆಟ್ಟಿರ್ಲ ಏನಿಲ್ಲ ಬದಲ ಪೋರಿ ಹಾಡ ಕೇಳನ ಚುಟು ಚುಟು ಹೊಲ್ದೈತಿ ನೀನಾಟ ಬ್ಯಾಡ ನಾರಿ ಬಾದುಣ್ಣನ ಕಲ್ಲದ ಪೋರಿ ಬದಲ ಪೋರಿ ಹಾಡ ಕೇಳನ ಚುಟು ಚುಟು ಹೊಲ್ದೈತಿ ಬದಲ ಪೋರಿ ಹಾಡ ಕೇಳನ ಚುಟು ಚುಟು ಹೊಲ್ದೈತಿ ನೀನಾಟ ಬ್ಯಾಡ ನಾರಿ ಬಾದುಣ್ಣನ ಕಲ್ಲದ ಪೋರಿ ನೀನಾಟ ಬ್ಯಾಡ ನಾರಿ ಬಾದುಣ್ಣನ ಕಲ್ಲದ ಪೋರಿ ಬರಿಯಲ್ಲಿ ನಾಟಕ ಪೀಸ ಹೊಡಿತವನಿನ ಜಂಪ 18 ಹುಡುಗಿ ನೀನ ಮನನ ಹಣ್ಣಗಲ್ಲ ಪೋರೆ ಮಗರಂಗೆ ಬಣ್ಣ ಬಾರಿಯ ಕಾಲ ಅದಿಬಳ ಒಳಗಡಿಕೆ ನೀನಾದ ಬ್ಯಾಡ ಧಾರಿ ಬಾದುಣ್ಣನ ಕಲ್ಲದ ಪೋರಿ ನೀನಾದ ಬ್ಯಾಡ ಧಾರಿ ಬಾದುಣ್ಣನ ಕಲ್ಲದ ಪೋರಿ ನೀನಾದ ಬ್ಯಾಡ ಧಾರಿ ಬಾದುಣ್ಣನ ಕಲ್ಲದ ಪೋರಿ ಬಾದುಣ್ಣನ ಕಲ್ಲದ ಪೋರಿ ಬಾದುಣ್ಣನ ಕಲ್ಲದ ಪೋರಿ ಭಾರತ ಇದಕ್ಕೇನು ಬೇರೆ ಆಗಿದ್ ಬಾ ಕುದುರೆ ಜಡ ಒಂದಿರ್ಬೇಕು ಕುದುರೆ ಜಡ್ಡು ಅದಕ್ಕೆ ಮಾಡಕತ್ತಾನ ಹೋಗ್ ಯಾವ್ದಾರ ಒಂದು ಅಂಟಿ ಕೊಟ್ಟು ಮನೆ ಮಾಡ ಇಲ್ಲಾಂದ್ರ ನನಗ ಗಂಟೆ ಕೊಡ್ತಾನ ಬಾ ಕಂದ ಹಿಂದಿನ ಜನ್ಮದಲ್ಲಿ ನೀ ಯಾವ ಪಾಪ ಮಾಡಿದ್ದೆ ಅಂತ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದೆಯೋ ನಾ ಕಾಣೆ 3 ದಿನಗಳಿಂದಲೂ ತುತ್ತನ್ನ ಇಲ್ಲ ನನ್ನ ಪಾಲಿಗೆ ಹೊಟ್ಟೆಯಲ್ಲಿ ತುಂಬಾ ಸಂಕಟವಾಗುತ್ತಿರುವಾಗ ನಿನಗೆ ಹಾಲನ್ನಾದ್ರೂ ಎಲ್ಲಿಂದ ತರಲಿ ಕಂದ ಹಸುವಿನ ದಾಹದಿಂದ ನಿಲ್ಲುವುದಕ್ಕೆ ಶಕ್ತಿ ಇಲ್ಲದಂತಾಗಿದೆ ಈ ನನ್ನ ಬಾಳು ಅಯ್ಯೋ ದೇವರೇ, ಯಾವುದು ಮಹಿಳೆ ಮಗುವನ್ನು ಮಡಿಲಿನಲ್ಲಿ ಹಾಕಿಕೊಂಡು ಹಸುವಿನ ಬಾಧೆಯಿಂದ ಸಂತೈಸುತ್ತಾ ಬಳಲುತ್ತಿರುವಂತೆ ಕಾಣುತ್ತದೆ. ಇದೆಂತ ದೃಶ್ಯ ತಾಯಿ? ನೀನಾರಮ್ಮ ತಾಯಿ, ನೀನಾರು? ನನ್ನವರು ನನಗಿಲ್ಲದಾದಾಗ ಹಾದರದ ಅಪವಾದ ಹೊತ್ತು ಬಂದು ಈ ಕಾಡಿಗೆ ಸೇರಿಕೊಂಡೆ. ಕೊನೆಗೆ ಈ ಅಡಿಮೆಯಲ್ಲಿ ಈ ಮಗುವಿಗೆ ಜನ್ಮ ಕೊಟ್ಟಿದ್ದೇನೆ. ಹೌದು, ನನ್ನನ್ನು ವಿಚಾರಿಸ್ತಾ ಇದೆಯಲ್ಲ, ನೀನ್ಯಾರಪ್ಪ? ತಾಯಿ, ನಿನ್ನಂತ ನಾನು ಒಬ್ಬ ಹಂದರದಲ್ಲಿ ತಾಳಿ ಕಟ್ಟಿದ ಹೆಂಡತಿಯ ಮಾತು ಕೇಳಿ ಒಡ ಹುಟ್ಟಿದ ಅಣ್ಣ ತಂಗಿರನ್ನು ಮನೆಯಿಂದ ಹೊರ ಹಾಕಿದ ಕಟುಕ ನಾನಮ್ಮ, ಕಟುಕ ನಾನು. ಅಣ್ಣ ಅಣ್ಣ, ನಾನಣ್ಣ ನಿನ್ನ ತಂಗಿ ಸೀತಾ ನೋಡಿದ್ದೇನಣ್ಣ. ತಂಗಿ, ದೇವರ ನಮಗೆ ಎಂತ ಸತ್ವ ಪರೀಕ್ಷೆಯನ್ನು ಕೊಟ್ಟು ಬಿಟ್ಟ. ನೀನು ಇಲ್ಲೇ ಏನಮ್ಮ?
ತಂಗಿ ನೀನು ಇಲ್ಲಿ ಇರುವೆಯ? ನಿನ್ನನ್ನು ನನ್ನ ಹೆಂಡತಿಯ ಮಾತು ಕೇಳಿ ಮನೆಯಿಂದ ಹೊರ ಹಾಕಿದ ಕಟುಕನಾಳಮ್ಮ, ಕಟುಕನಾಳು. ಈ ಪಾಪಿಯನ್ನು ಕ್ಷಮಿಸಮ್ಮ, ಈ ಪಾಪಿಯನ್ನು ಕ್ಷಮಿಸಮ್ಮ. ಏನೋ ನಡೆಯಬಾರದ ಘಟನೆ ನಡೆದು ಹೋಗಿದೆ, ಅದನ್ನೇ ಮನಸ್ಸಿಗೆ ಹಚ್ಕೊಳ್ಬೇಡ ಪಾಪು. ಇವರೇ ನೋಡಪ್ಪ ನಿನ್ನ ಮಾವ. ಪಾಪು, ಈ ನಿನ್ನ ಮುಖ ನೋಡಿದ ನಟನಷ್ಟಪ್ಪ, ಈ ನಿನ್ನ ಮಾವ. ಅರಮನೆಯಲ್ಲಿ ಜನ್ಮ ತಾಳಬೇಕಿದ್ದ ನೀನು ಇನ್ನು ಈ ಅಡವಿಯಲ್ಲಿ ಜನ್ಮ ತಾಳುವಂತಾಗಿದ್ದಪ್ಪ, ಜನ್ಮ ತಾಳುವಂತಾಯಿತು. ಇದಕ್ಕೆಲ್ಲ ಕಾರಣ ಈ ನಿನ್ನ ಪಾಪಿ ತಂಗಿ. ನಿನ್ನ ಮೊದಲ ಸಲ ನೋಡಿದಾಗ ಹಣ್ಣು ಹಂಪಲು ತರಬೇಕಾಗಿದ್ದ ಈ ನಿನ್ನ ಅಣ್ಣ ಈ ಭಿಕ್ಷೆ ಬೀಳ ಅಣ್ಣ ತಂಗಿರುವ ತಂಗಿ, ಭಿಕ್ಷೆ ಹಸಿರ ದಾವನ್ನು ಇಂಗಿಸಿಕೊಳ್ಳಲು ತೆಗೆದುಕೋ ಅಮ್ಮ, ಇದನ್ನು ತೆಗೆದುಕೋ. ಭಿಕ್ಷೆ ಬೇಡ ಅನ್ನವೆಂದು ತಿರಸ್ಕರಿಸಬೇಡಮ್ಮ, ತಿರಸ್ಕರಿಸಬೇಡಮ್ಮ, ತಿರಸ್ಕರಿಸಬೇಡ. ಅತ್ತು ಕರೆದರೆ ಬಾರದಣ್ಣ ನಮ್ಮ ಜೀವನಕ್ಕೆ ಸುಖದ ಸೋಪಾನ. ಅದಕ್ಕೋಸ್ಕರ ಹಳಿಸಿದ ಅನ್ನ ತಂಗಳ ರೊಟ್ಟಿಯನ್ನು ತಿಂದು ಜೀವನ ಸಾಗಿಸಬೇಕು. ನಾವು ಮೊದಲು ಈ ಮಗುವನ್ನು ಎತ್ಕೊಳ್ಳೋಣ. ಅಯ್ಯೋ ದೇವರೇ, ನನ್ನ ತಂಗಿ ಅದೆಷ್ಟು ಕಷ್ಟಪಟ್ಟು ನೋವುಗಳನ್ನು ಅನುಭವಿಸಿ ಈ ಕಂದನಿಗೆ ಜನ್ಮ ನೀಡಿರಬಹುದು. ತಂಗಿ, ನೀ ಪಟ್ಟ ಕಷ್ಟ ಅಷ್ಟಿದ್ದಲ್ಲ, ಈ ಸಮಾಜಕ್ಕೆ ಸಾಕು ತಂಗಿಯ ಸಂಕಟ, ಸಾಕು ತಂಗಿಯ ಸಂಕಟ. ಅಯ್ಯೋ ಬರಗಾಲ, ಅದೆಷ್ಟು ವಿಚಿತ್ರವಾಗಿದೆಯಪ್ಪ ನಿನ್ನ ಸನ್ನಿವೇಶ. ಇರ್ಲಿ ಬರೋಣ, ಮೊದಲು ಇಬ್ರು ಸೇರಿ ಊಟ ಮಾಡೋಣಂತೆ. ಕುಳಿತುಕೋಪ. ಊಟ ಇದು ನನ್ನ ಊಟ. ಇದೇನಿದು ನಿನ್ನ ಆಟ? ನಮ್ಮನ್ನು ನಿನ್ನ ಸೂತ್ರದ ಗೊಂಬೆ ಅಂತ ಆಟ ಆಡಿಸ್ತಾ ಇದೀಯಾ? ಮತ್ತೊಬ್ಬರಿಗೆ ದಾನ ಧರ್ಮ ಮಾಡಿದ ಈ ಕೈಗಳಿಂದ ಇವತ್ತು ಭಿಕ್ಷೆ ಬೇಡಿ ತಿನ್ನುವ ಹಾಗೆ ಆಯ್ತಲ್ಲ. ಏನಪ್ಪ ತಂದೆ ನಿನ್ನ ಆಟ? ಧರ್ಮಣ್ಣ ಹುಚ್ಚನಾದ. ಇನ್ನು ಈ ಅಶೋಕ ಭಿಕ್ಷುಕ. ಇನ್ನು ಅಶೋಕನ ತಟ್ಟೆಯಲ್ಲಿ ಉಳಿದಿರೋದು ಹಳಸಿದ ಅನ್ನ ಮಾತ್ರ. ಇದ್ಯಾರದು ಮಗು ಹಿಡಿದುಕೊಂಡಿರೋನಲ್ಲ? ಯಾರದು ಈ ಮಗು? ದೇವೇಂದ್ರ, ಕುರುಡನ ಕೈಯಲ್ಲಿ ಯಾರು ಕೊಡುತ್ತಾರೆ ಮಗುವನ್ನು? ಅವನ ಮುದ್ದಿನ ತಂಗಿಯ ಮಗುವೇ ಇರಬೇಕು. ಓಹೋ, ಇವರ ಮಗಳೇ? ಲೇ ಕದಿಮ, ನನ್ನ ತಂಗಿ ಸತ್ಯವಾದ ಸಾವಿತ್ರಿ. ಸೂಳಿ ಎಂಬ ಕೀಳು ಮಟ್ಟಕ್ಕೆ ಹೋಲಿಸಬೇಡ. ಮೊದಲು ನೀ ಹುಟ್ಟಿ ಬಂದ ಸೀದದ ಚರಿತ್ರೆ ತಿಳ್ಕೋ. ನೀನಿಷ್ಟು ಮನೆ ಮುರುಕನಾಗಬೇಕಾದರೆ ನೀನು ನರ ರಾಕ್ಷಸ, ಹತ್ತಿ ಕುಲದವ. ಮೊದಲು ಇಲ್ಲಿಂದ ದೂರ ಆಗಲೇ ದುರಾತ್ಮ. ದೇವೇಂದ್ರ, ಈ ಕುರುಡ ಎಷ್ಟು ಉಪ್ಪಿ ಮಾತನಾಡುತ್ತಾನೆ ನೋಡು. ಕಣ್ಣಿದ್ದರೆ ನಮ್ಮನ್ನು ನುಂಗಿ ನೀರು ಕುಡಿದು ಬಿಡ್ತಾ ಇದ್ದ.
ಇಲ್ಲವಲ್ಲವೇ? ಪ್ರಕಾಶ್, ತೆಗೆದುಕೊ ಈ ಬಂದೂಕನ್ನು, ಹಾರಿಸು ಇವರಿಬ್ಬರನ್ನು. ನನ್ನ ಕೈಯಲ್ಲಿ ಮಗು ಯಾರು ಕಸಿದುಕೊಂಡರಲ್ಲ. ಇನ್ಯಾರು? ನಿನ್ನ ಅಣ್ಣ ಧರ್ಮ. ಅವನು ಈಗ ಹುಚ್ಚನಾಗಿದ್ದಾನೆ. ಅವನೇ ನಿನ್ನ ತಂಗಿಯ ಮಗನನ್ನು ಕಸಿದುಕೊಂಡವನು. ಅಣ್ಣ ಇದೇನಪ್ಪ ಅಣ್ಣ, ಇದೇನಪ್ಪ ವಿಚಿತ್ರ. ದೇವೇಂದ್ರ, ನನ್ನ ಅಣ್ಣ ಮಾಡಿದ ಒಂದೇ ಒಂದು ತಪ್ಪಿಗಾಗಿ ನಮ್ಮ ಮನೆತನವನ್ನೇ ನಾಶ ಮಾಡಿಬಿಟ್ಟೆ. ನಿನ್ನಂತ ದುಷ್ಟರು ಆ ದೇವರು ಸುಮ್ಮನೆ ಬಿಡುವುದಿಲ್ಲ, ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ಪ್ರಕಾಶ್, ಇವರಿಬ್ಬರನ್ನು ಹಾರಿಸು. ಇನ್ನು ಇವರು ಪ್ರಾಣ ಪಕ್ಷಿ ಆಕಾಶಕ್ಕೆ ಹಾರಲಿ. ದೇವೇಂದ್ರ, ಸೇಡಿಗಾಗಿ ಬಂದ ಈ ಸರ್ಪದ ಕಾರ್ಯ ತಾತ್ಪರ್ಯ ಅರಿತಿಲ್ಲ. ಅಂದು ಕಾಲೇಜಿನಲ್ಲಿ ನಡು ನೀರಿನ ಮಧ್ಯೆ ನನ್ನ ತಂಗಿ ಕವಿತಾಳನ್ನು ಕೊಂದೆಯಲ್ಲ ಮತಿಹೀನ ಮಂಗ. ಅವಳ ಆತ್ಮಕ್ಕೆ ಶಾಂತಿ ಸಿಗಬೇಕಾದರೆ ನಿನ್ನನ್ನು ಕೊಂದಾಗಲೇ ಅವಳ ಆತ್ಮಕ್ಕೆ ಶಾಂತಿ. ಅನುಭವಿಸು ಗುಂಡೇಟನ್ನು. ನೀನು ಇಂಥ ಉಂಡವನಿಗೆ ದ್ರೋಹವೆಂದು ನಂಗೆ ಮೊದಲೇ ಗೊತ್ತಿತ್ತು. ಅದಕ್ಕಾಗಿ ನಾನು ಮೊದಲಿನಿಂದಲೇ ಪ್ಲಾನ್ ಮಾಡಿದ್ದೆ. ತೆಗೆದುಕೊಳ್ಳಿಕೊಂಡೇಟನ್ನು. ನೀನು ಸಾವು. ಅಯ್ಯೋ ಅಮ್ಮ, ದೇವೇಂದ್ರ, ಕೊನೆಗೂ ನನ್ನ ಪ್ರಾಣಕ್ಕೆ ಕಂಟಕನಾದೆಯ ಪದ್ಮ. ನಿನಗೂ ಮುಂದೆ ಇದೇ ಪರಿಸ್ಥಿತಿ ಬರುತ್ತದೆ. ನೆನಪಿಟ್ಟುಕೋ, ನೆನಪಿಟ್ಟುಕೋ. ಇನ್ಸ್ಪೆಕ್ಟರ್, ನೀನು ಮೊದಲೇ ಕದಿಮನೆಂದು ನನಗೆ ಗೊತ್ತಿತ್ತು. ನೀನು ನನ್ನ ಪ್ರಾಣ ಪಕ್ಷ ತೆಗೆಯುತ್ತೀಯಾ? ಇನ್ನು ಈ ಪ್ರಕಾಶ ಸತ್ತಿಲ್ಲ. ನೋಡಲಿ, ನೀನು ನನ್ನ ಪಾದಿನ ಧೂಳಿಗೆ ಸಮ. ನೀನು ನನ್ನ ಪ್ರಾಣ ಪಕ್ಷಿ ಹಾರಿಸುತ್ತೀಯಾ? ಇನ್ಸ್ಪೆಕ್ಟರ್, ಸರ್ಕಾರ ನನ್ನ ಎಂಜಲು ತಿಂದು ಬದುಕುತ್ತದೆ. ನೀನು ನನ್ನ ಎಂಜಲಿನಲ್ಲಿಯೇ ಇದೆಯಾ? ಇನ್ನು ನಿನ್ನ ಪ್ರಾಣವನ್ನು ತೆಗೆಯುವುದೇ ಈ ದೇವೇಂದ್ರನ ಅಧಿಕಾರ. ಅಂತಿಮ ಅಧ್ಯಾಯ ಆಡಲು ಬರ್ತಾನೆ ನನ್ನ ಮಿತ್ರ ಸಿಐಡಿ ಶಂಕರ್. ಅವನು ಕುಡುಕ, ಅವನಲ್ಲಿ ಸಿಐಡಿ. ನೆಟ್ಟಗ ಮಾತಾಡೋ. ಇವನ ಕುಡುಕ ಶಂಕರನಲ್ಲ, ಇವಾಗ ಸಿಂಹಾಡಿ ಇನ್ಸ್ಪೆಕ್ಟರ್. ನಿನ್ನ ಮರಣ ಈ ಶಂಕರನಿಂದ. ಅದು ಎಂದು ಸಾಧ್ಯವಾಗದು ಶಂಕರ್, ಸಾಧ್ಯವಾಗದು. ಇವನ ತಂತ್ರ ಯಾರಿಗೂ ತಿಳಿಯಲ್ಲ. ನಿನ್ನ ಮರಣ ನನ್ನ ಕೈಯಲ್ಲಿ. ನೋಡುವುದರಿಂದ ರಾಮಾಯಣದಲ್ಲಿ ಸೀತೆಯ ಬೆಣಕ್ಕೆ ರಾವಣ ತಟ್ಟ ಎಂದು ಈ ಸೀತೆಯ ಬೆಣಕ್ಕೆ ಪ್ರಾಣ ಕಳೆದುಕೊಳ್ಳಬೇಡ ಮಗಳೇ. ಎಚ್ಚರ. ಸುಧಾ, ಇನ್ನು ನಿನ್ನ ಈ ಅಣ್ಣಂದಿರು ನಿನಗೆ ಬೇಕಾದರೆ ನೀನು ನನ್ನ ಮುಂದೆ ನರ್ತಕಿಯಾಗಿ ಕುಣಿಯಬೇಕು. ಇಲ್ಲವಾದರೆ ನಿನ್ನ ಅಣ್ಣಂದಿರು ಬದುಕುವುದೇ ಕಷ್ಟ. ಇವನ ಮಾತಿಗೆ ಮಣಿದು ನೀನು ಕುಣಿಯಬೇಡ.
ನಾವು ಸತ್ತರೂ ಚಿಂತೆ ಇಲ್ಲ. ನಾನೊಬ್ಬ ಹುಚ್ಚ, ನಾನೊಬ್ಬ ಕುರುಡ, ನನ್ನ ಹುಚ್ಚ. ನಾವಿಬ್ಬರು ಸತ್ತರೂ ಚಿಂತೆ ಇಲ್ಲ. ನಾವು ಇದ್ದರಷ್ಟೇ, ಬದುಕಿದರಷ್ಟೇ. ಇವನ ಮಾತಿಗೆ ತಕ್ಕಂತೆ ನೀನು ಮಣಿದು ಕುಣಿಯಬೇಡಮ್ಮ, ಕುಣಿಯಬೇಡ. ದೇವೇಂದ್ರ, ನಮ್ಮನ್ನು ಕೊಂದು ಬಿಡು. ನನ್ನ ತಂಗಿಯನ್ನು ನಿನ್ನ ಇಷ್ಟ ತಕ್ಕಂತೆ ಕುಣಿಸಬೇಡ, ಕುಣಿಸಬೇಡ. ನಾನು ಕುಣಿಸೋಕೆಂದೇ ಬಂದಿರುವೆ. ಅಶೋಕ, ನಿನ್ನ ಮಾತಿಗೆ ಮಣಿದು ನಾನು ಹಿಂದೆ ಸರಿಯಲಾರೆ. ಈಗ ಸೀತಾ ನನ್ನ ಮುಂದೆ ನರ್ತಕಿಯಾಗಿ ಕುಣಿದರೆ ಮಾತ್ರ ನೀವು ಬಚೋ, ಇಲ್ಲವಾದರೆ ನಿಮ್ಮ ಮರಣ. ಸರ್, ಸೀರೆ ಮಿಸ್ಟರ್ ಶಂಕರ್, ನೀನು ಬಾಸ್ತಾಡು. ನಿನ್ನ ಮರಣ ನಾನು ಹಿಂದೆ ಹೇಳಿದ್ದೆ. ಈ ಶಂಕರನಿಂದ ಪದ್ಮಾಚೋಳಿ ಮಗನೇ. ಅಯ್ಯೋ ಅಮ್ಮ, ಸಂಕಟ. ತೆಗೆದುಕೊಳ್ಳಿ ಇನ್ಸ್ಪೆಕ್ಟರ್. ಇವು ಬಾಡಿಗಳನ್ನು ಪೋಸ್ಟ್ ಮಾರ್ಟಮ್ ಮಾಡಿ ರಿಪೋರ್ಟ್ ಅನ್ನು ಕೋರ್ಟಿಗೆ ತಗೊಂಡ್ಬನ್ನಿ. ನಾನು ಧರ್ಮಣ್ಣ ಮತ್ತು ಅಶೋಕನ್ನು ಕರೆದುಕೊಂಡು ಆಸ್ಪತ್ರೆಗೆ ಸೇರಿಸುತ್ತೇನೆ. ಮೈಂಡೆ. ಎಸ್ ಸರ್. ನನ್ನ ತಂಗಿ ಮುತ್ತೈದನ ಸಿರಿತನವನ್ನು ಕಳೆದುಕೊಂಡು ಈ ಸಮಾಜದಲ್ಲಿ ವಿಧವೆ ಪಟ್ಟಿ ಕಟ್ಟಿಕೊಂಡಿದ್ದಳು. ಶಂಕರ್, ನನ್ನ ತಂಗಿಯ ಹನಿ ಮೇಲೆ ಕುಂಕುಮವಿಟ್ಟು ನಿನ್ನ ಕೈಯಾರ ಮಾಂಗಲ್ಯ ಕಟ್ಟು. ಆಗಲಿ ಪ್ರಕಾರ. ನೋಡು ಸೀತಾ, ನಾನೇ ನಿನ್ನ ಪತಿ. ನೋಡು ಸೀತಾ, ನಾನೇ ನಿನ್ನ ಪತಿಯ ದೇವರು. ಎಷ್ಟೋ ಕಷ್ಟಗಳನ್ನು ಕೊಟ್ಟು ಸಹಿಸಿಕೊಂಡು ಕುಡುಕ ಕಟ್ಟಿದ ತಾಳಿಗೆ ಬೆಲೆ ತಂದು ಕೊಟ್ಟಿಲ್ಲಮ್ಮ, ಬೆಲೆ ತಂದು ಕೊಟ್ಟಿಲ್ಲ. ಅಂತ ಕಷ್ಟದಲ್ಲಿ ನನ್ನ ಮಗುವನ್ನು ಚೆನ್ನಾಗಿ ಸಾಕಿ ವಿದ್ಯಾವಂತನಾಗಿ ಮಾಡಿಬಿಟ್ಟಿಯಲ್ಲ ಸೀತಾ, ನಿನಗೆ ಹ್ಯಾಟ್ಸಪ್ ಹೇಳಲೇಬೇಕು. ನಮ್ಮೆಲ್ಲರನ್ನು ಒಂದುಗೂಡಿಸಿದ ಆ ದೇವರನ್ನು ನಾವು ಪ್ರಾರ್ಥಿಸೋಣ. ಜಯ ಜಯ ಮಂಗಲ, ಜಯ ಶುಭ ಮಂಗಳ, ಜಯ ಜಯ ಮಂಗಲ, ಜಯ ಶುಭ ಮಂಗಳ. ಸದ್ಗುರು ಶ್ರೀ ದುರ್ಗಾಮಾತೆಗೆ, ಸದ್ಗುರು ಶ್ರೀ ದುರ್ಗಾಮಾತೆಗೆ. ನಿರುಪಮಾನಿ ಪುನ ನಿತ್ಯ ನಿರಂಜನ, ನಿರುಪಮಾನಿ ಪುನ ನಿತ್ಯ ನಿರಂಜನ. ಅನುಪಮ ಸಹನಾ ಮೂರ್ತಿಗೆ, ಅನುಪಮ ಸಹನಾ ಮೂರ್ತಿಗೆ. ಜಯ ಜಯ ಮಂಗಲ, ಜಯ ಶುಭ ಮಂಗಲ, ಜಯ ಜಯ ಮಂಗಲ, ಜಯ ಶುಭ ಮಂಗಲ. ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ. ಸಿದ್ಧಭೂಷರಿಗೆ ಜನ್ಮ ನೀಡಿದ ಮಹಾಶರಣ ದಂಪತಿಗಳಿಗೆ, ಸಿದ್ಧಭೂಷರಿಗೆ ಜನ್ಮ ನೀಡಿದ ಮಹಾಶರಣ ದಂಪತಿಗಳಿಗೆ. ವಿಶ್ವಶಾಂತಿಯ ಬೇಡಿ ಗುರುವಿಗೆ, ವಿಶ್ವಶಾಂತಿಯ ಬೇಡಿ ಗುರುವಿಗೆ. ಹುಬ್ಬಳ್ಳಿಯ ಹುಬ್ಬಳ್ಳಿಯಲ್ಲಿ, ಹುಬ್ಬಳ್ಳಿಯಲ್ಲಿ ಜಯ ಮಂಗಳ, ಶುಭ ಮಂಗಳ, ಜಯ ಮಂಗಳ, ಶುಭ ಮಂಗಳ. ಜಯ ಜಯ ಮಂಗಳ, ಜಯ ಶುಭ ಮಂಗಳ, ಜಯ ಜಯ ಮಂಗಳ, ಜಯ ಶುಭ ಮಂಗಳ. ಸದ್ಗುರು ಸಿದ್ಧಾರೂಢರಿಗೆ, ಸದ್ಗುರು ಸಿದ್ಧಾರೂಢರಿಗೆ. ನಿರುಪಮಾನಿ ಗುಣ ನಿತ್ಯ ನಿರಂಜನ, ನಿರುಪಮಾನಿ ಗುಣ ನಿತ್ಯ ನಿರಂಜನ. ಅನುಪಮ ಸಹನಾ ಮೂರ್ತಿಗೆ, ಅನುಪಮ ಸಹನಾ ಮೂರ್ತಿಗೆ. बोलो भक्त की वंदे वंदे. ಶುಭಂ ನಮಸ್ತೆ ಎಲ್ಲರಿಗೂ. ಧನ್ಯವಾದಗಳು.